ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಅನು ರೆಸಿಪೀಸ್. ನಿಮಗೆಲ್ಲ ತುಂಬ ಉಪಯೋಗವಾಗುವಂತಹ ಮನೆ ಮದ್ದನ್ನು ಇವತ್ತು ನಾನು ನಿಮಗೆ ತಿಳಿಸ್ಕೊಡೋಣ ಅಂತ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಚಳಿಗಾಲ ಹಾಗೂ ಮಳೆಗಾಲ ಬಂತು ಅಂದರೆ ಚಿಕ್ಕವರಿಂದ ಹಿಡಿದು ದೊಡ್ಡವರನ್ನ ಕಾಡುವಂಥ ಸಮಸ್ಯೆಗಳಲ್ಲಿ ತುಂಬ ಪ್ರಮುಖವಾದದ್ದು ಶೀತ, ನೆಗಡಿ, ಕೆಮ್ಮು ಹಾಗೂ ಕಫ. ಈ ರೀತಿಯಾದಂತಹ ಆರೋಗ್ಯ ಸಮಸ್ಯೆಗಳು ನಮ್ಮಲ್ಲಿ ಕಂಡು ಬರ್ತಿದ್ದಂಗೆ ನಾವು ಮನೆಯಲ್ಲಿ ಸಿಗುವಂತಹ ಆಹಾರ ಪದಾರ್ಥಗಳನ್ನು ಉಪಯೋಗಿಸಿ ಮನೆ ಮದ್ದನ್ನು ಮಾಡಿಕೊಂಡು ಸೇವಿಸೋದ್ರಿಂದ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು. ಸ್ನೇಹಿತರೆ, ಹೊಸದಾಗಿ ನೀವು ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ಮುಂದಿನ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಈ ಮನೆಮದ್ದು ತಯಾರಿಸೋದಕ್ಕೆ ನಮಗೆ ಏನೆಲ್ಲ ಪದಾರ್ಥಗಳು ಬೇಕಾಗುತ್ತೆ ಅಂತ ನೋಡೋಣ ಬನ್ನಿ. ಮುಖ್ಯವಾಗಿ ನಮಗೆ ಬೇಕಾದದ್ದು ವೀಳ್ಯದೆಲೆ. ನಿಮ್ಗೆಲ್ಲರಿಗೂ ಚೆನ್ನಾಗಿ ಗೊತ್ತಿರುತ್ತೆ. ವೀಳ್ಯದೆಲೆ ಸಾಮಾನ್ಯವಾಗಿ ಎಲೆ ಅಡಿಕೆ ಜೊತೆ ನಾವು ಹಾಕೊಳ್ಳುವಂಥ ತಾಂಬೂಲ. ಇದರ ಒಂದು ಅಂಚು ಹಾಗೂ ತೋಟವನ್ನು ನಾವು ಕಟ್ ಮಾಡಿ ಬಳಸಬೇಕಾಗುತ್ತೆ. ಹಾಗೆ ನಾನೀಗ ತೋರಿಸ್ತಿರುವಂತಹ ಎಲೆ ದೊಡ್ಡ ಪತ್ರೆ. ಇದನ್ನ ಒಂದು 2 ಎಲೆಗಳನ್ನ ತಗೊಂಡಿದ್ದೀನಿ. ಸಾಮಾನ್ಯವಾಗಿ ಎಲ್ಲರ ಮನೆ ಬಾಗಿಲಲ್ಲಿ ನಾವು ಕಾಣಬಹುದಾದಂತಹ ಗಿಡ ತುಳಸಿ ಗಿಡ. ಈ ಶ್ರೀ ತುಳಸಿ ಅಥವಾ ಕೃಷ್ಣ ತುಳಸಿ ಯಾವುದು ಬೇಕಾದರೂ ನೀವು ತೆಗೆದುಕೊಳ್ಬಹುದು. ಶೀತಕ್ಕೆ ರಾಮಬಾಣ ಅಂತಾನೆ ಕರಿಬಹುದಾದ ಈ ಬೆಳ್ಳುಳ್ಳಿ ಹೆಸರುಗಳನ್ನ ತಗೊಂಡಿದ್ದೀನಿ. ಚಿಟಿಕೆ ಅರಿಶಿಣವನ್ನ ತೆಗೆದುಕೊಂಡಿದ್ದೀನಿ. ಹಾಗೆ 8 ರಿಂದ 10 ಕಾಳುಮೆಣಸು ಹಾಗೂ 2 ಲವಂಗಗಳನ್ನ ತೆಗೆದುಕೊಂಡಿದ್ದೀನಿ. ಹಾಗೆ 1 ಟೀ ಸ್ಪೂನ್ ಅಷ್ಟು ಜೇನುತುಪ್ಪನ ತಗೊಂಡಿದ್ದೀನಿ. ಕೊನೆಯದಾಗಿ ಒಂದು 2 ಹರಳಾಗುವಷ್ಟು ಕಲ್ಲುಪ್ಪನ್ನ ತಗೊಂಡಿದ್ದೀನಿ. ಇದೆಲ್ಲ ಪದಾರ್ಥಗಳನ್ನ ನಾವು ಈ ಕುಟಾಣಿಯಲ್ಲಿ ಕುಟ್ಕೊಳ್ಬೇಕಾಗುತ್ತೆ. ಚೆನ್ನಾಗಿ ನುಣ್ಣಗೆ ತೊಳೆದು ಇಟ್ಕೊಂಡಂತಹ ಈ ವೀಳ್ಯದೆಲೆನ ನಾವು ಹಂಚುಗಳನ್ನೆಲ್ಲ ಕಟ್ ಮಾಡಿ ಕುಟಾಣಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ದೊಡ್ಡ ಪತ್ರೆನ ಸೇರಿಸ್ಕೊಳ್ಳೋಣ. 8 ರಿಂದ 10 ತುಳಸಿ ಎಲೆಗಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. 1 ಲವಂಗ, 7 ರಿಂದ 8 ಕಾಳುಮೆಣಸು, 1 ಬೆಳ್ಳುಳ್ಳಿ ಹೆಸಳು, ಚಿಟಿಕೆ ಅರಿಶಿಣ, 1 ಹರಳಾಗುವಷ್ಟು ಕಲ್ಲುಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಈ ಎಲ್ಲವನ್ನ ಚೆನ್ನಾಗಿ ಕುಟ್ಕೊಳ್ಳೋಣ. ಈ ಎಲ್ಲ ಪದಾರ್ಥಗಳು ನುಣ್ಣಗೆ ಆಗುವವರೆಗೂ ನಾವು ಚೆನ್ನಾಗಿ ಕುಟ್ಕೊಳ್ಳೋಣ. ಸ್ನೇಹಿತರೆ, ಒಂದು ವಿಚಾರವನ್ನ ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಋತುಮಾನಗಳು ಬದಲಾದ ಹಾಗೆ ನಾವು ಕೂಡ ನಮ್ಮ ಆಹಾರ ಕ್ರಮದಲ್ಲಿ ಬದಲಾವಣೆಗಳನ್ನು ತಂದುಕೊಳ್ಳಬೇಕಾದದ್ದು ತುಂಬ ಮುಖ್ಯವಾದಂತಹ ವಿಚಾರ. ಸ್ನೇಹಿತರೆ, ನೋಡ್ತಿದ್ದೀರಲ್ವಾ, ಇಷ್ಟು ನುಣ್ಣಗೆ ಆಗುವಷ್ಟು ನಾವು ಕುಟ್ಕೊಳ್ಬೇಕಾಗುತ್ತೆ. ಇದರಿಂದ ರಸ ತೆಗೆಯೋಣ. ಒಂದು ಫಿಲ್ಟರ್ ತಗೊಂಡು ಅದಕ್ಕೆ ಈ ಮಿಶ್ರಣವನ್ನು ಹಾಕ್ಕೊಂಡು 1 ಸ್ಪೂನ್ನಿಂದ ಅಥವಾ ಕೈ ಬೆರಳಿನಿಂದ ನೀವು ಒತ್ತಿದ್ರೆ ಆ ರಸವನ್ನು ನಾವು ತೆಗೆದುಕೊಳ್ಬಹುದು. ಈ ರೀತಿಯಾಗಿ ಒಂದು ಟೀ ಸ್ಪೂನ್ ಅಷ್ಟು ಜೇನುತುಪ್ಪನ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರಸವನ್ನು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು ಕೂಡ ತೆಗೆದುಕೊಳ್ಳಬಹುದು. ಈಗ ನೀವೇನು ನೋಡ್ತಾ ಇದ್ದೀರಿ, ಈ ಮನೆಮದ್ದು ತಿನ್ನೋದಕ್ಕೆ ಕೂಡ ಬಹಳ ರುಚಿಯಾಗಿರುತ್ತೆ. 5 ವರ್ಷಕ್ಕಿಂತ ಮೇಲ್ಪಟ್ಟ ಮಕ್ಕಳಿಗೆ ಅರ್ಧ ಸ್ಪೂನ್ ಅಷ್ಟು ನೀವು ಕೊಡಬಹುದು. ದೊಡ್ಡವರಾದರೆ 1 ಸ್ಪೂನ್ ಅಷ್ಟು ಈ ಒಂದು ಮನೆಮದ್ದನ್ನು ನೀವು ತೆಗೆದುಕೊಳ್ಳಬಹುದು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಹಾಗಿದ್ದಲ್ಲಿ ಒಂದು ಲೈಕ್ ಕೊಡಿ, ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಹಾಗೆಯೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಅಲ್ಲಿಯವರೆಗೂ ಧನ್ಯವಾದಗಳು.